ನಾವು ವನಸ್ಪತಿ ಯೂಸ್ ಮಾಡ್ತೀವಿ ವನಸ್ಪತಿ ವನಸ್ಪತಿ ಯೂಸ್ ಮಾಡ್ತೀವಿ ನಮ್ದು ಥರ್ಡ್ ಜನರೇಷನ್ ನನ್ನ ಮಗ ಬಂದರೆ ಫೋರ್ತ್ ಜನರೇಷನ್ ಆಯ್ತು 70 ವರ್ಷ ಆಯ್ತು 80 ವರ್ಷ ಆಯ್ತು ದೋಸೆ ಓಟ್ಲು ಚಂಡಿ ಓಟ್ಲು ಮಲ್ಲು ಓಟ್ಲು ಅವರವರು ಜನರಲ್ ಕೊಟ್ಟಿರೋದೆ ಹೆಸರು ಹಾಗೆ ಹಾಯ್ ಹಲೋ ಎವ್ರಿವನ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಐಟಿಂಗ್ ಪಂಡ ದಟ್ ಇಸ್ ರೋಷನ್ ಪಿಂಟ ಮಾತಾಡ್ತಾ ಇದ್ದೀನಿ ಇವತ್ತು ಬೆಳಗ್ಗೆನೇ ಎದ್ದು ಬಂದಿದ್ದೀನಿ ದೋಸೆ ತಿನ್ನಕ್ಕೆ ದೋಸೆ ಎಲ್ಲ ಕಡೆ ಸಿಗುತ್ತೆ ಬಟ್ ಇಲ್ಲೇನ್ ಫೇಮಸ್ ಅಂತೀರಾ ಈ ಹೋಟೆಲ್ ಆಕ್ಚುಲಿ ತುಪ್ಪದ ದೋಸೆ ಅಂತಾನೆ ಫೇಮಸ್ ಆಲ್ಮೋಸ್ಟ್ 80 ವರ್ಷದಿಂದ ಇದೆ ಇದು ಈಗ ರೀಸೆಂಟ್ ಆಗಿ 3-4 ವರ್ಷದಿಂದ ಮಾತ್ರ ಅವರು ಬೋರ್ಡ್ ಇಟ್ಟಿದ್ದಾರೆ ಅದು ಬಂದು ಮಹೇಶ್ ಟಿಫನೀಸ್ ಅಂತ ಸೋ ಈ ದೋಸೆ ಟೇಸ್ಟ್ ಬಗ್ಗೆ ಮತ್ತೆ ಹೋಟೆಲ್ ಬಗ್ಗೆ ಒಂದು ಸ್ಮಾಲ್ ಡೀಟೇಲ್ಸ್ ಇವೆಲ್ಲ ತಿಳ್ಕೊಳ್ಳೋಣ ಹೋಟೆಲ್ ಓನರ್ ಜೊತೆ ಬನ್ನಿ ಮಹೇಶ್ ಟಿಫನೀಸ್ ಕಿಚನ್ ಅಲ್ಲಿ ಇದೀವಿ ಕಿಚನ್ ಅಲ್ಲಿ ಓನರ್ ಅವರ ಜೊತೆ ಇದೀವಿ ಸರ್ ನಮಸ್ಕಾರ ಸರ್ ನಿಮ್ಮ ಹೆಸರು ಮಹೇಶ್ ಅಂತ ನೀವೇ ಮಹೇಶ್ ಸರಿ ಸರ್ ಹೇಳಿ ಮಹೇಶ್ ಟಿಫನೀಸ್ ಬಗ್ಗೆ ಒಂದು ಸಣ್ಣ ಹಿಸ್ಟ್ರಿ ಯಾವಾಗ ಶುರು ಆಯಿತು ಹೋಟ್ಲು ಯಾರು ಶುರು ಮಾಡಿದ್ರಲ್ಲ ತಿಳಿಸ್ಕೊಡಿ ಮಹೇಶ್ ಟಿಫನೀಸ್ ಅಂದ್ರೆ ತುಪ್ಪು ದೋಸೆ ಹೋಟ್ಲು ಅಂತ ಅರ್ಥ ಮಹೇಶ್ ಟಿಫನೀಸ್ ಅಂತ ನಾವು ಒಂದು ಟ್ರೇಡ್ ನೇಮ್ ಇಟ್ಕೊಂಡಿದ್ದೀವಿ ಹೌದು ತುಪ್ಪು ದೋಸೆ ಹೋಟ್ಲು ತುಪ್ಪು ದೋಸೆ ಹೋಟ್ಲು ಚಡ್ಡಿ ಹೋಟ್ಲು ಮಲ್ಲು ಹೋಟ್ಲು ಅವರವರು ಜನರಲ್ ಕೊಟ್ಟಿರೋದೆ ಹೆಸರಲ್ಲ ಹಾಗೆ ನಮ್ಮ ಇದು ಆಕ್ಚುಲಿ ನಮ್ಮ ತಾತ ಅವ್ರು ಶುರು ಮಾಡಿದ್ರು ನಿಮ್ಮ ತಾತ ತಾತ ಅವ್ರು ಶುರು ಈಗ ನನ್ನ ಮಗ ಇದ್ದಾನೆ ಈಗ ನಂದು ಥರ್ಡ್ ಜನರೇಷನ್ ನನ್ನ ಮಗ ಬಂದ್ರೆ ಫೋರ್ತ್ ಜನರೇಷನ್ ಆಯ್ತು ಎಷ್ಟು ವರ್ಷದಿಂದ ಇದೆ ಸರ್ ಹೆಚ್ಚು ಕಮ್ಮಿ 80 ವರ್ಷ ಆಯ್ತು 80 ವರ್ಷ ಆಯ್ತು ಸರಿ ಸರ್ ಇದು ರೆಸಿಪಿ ಮಾಡಿದ್ಯಾರು ನಿಮ್ಮ ತಾತ ಅವರನ್ನ ಅವರೇ ಅವರಿಂದಾನೆ ಮತ್ತೆ ಇದು ತುಪ್ಪದ ದೋಸೆ ಅಂತ ಏನಕ್ಕೆ ಸರ್ ಫೇಮಸ್ ನೀವು ಎಣ್ಣೆನೂ ಯೂಸ್ ಮಾಡಲ್ವಾ ಅಥವಾ ಬರೀ ತುಪ್ಪನೇ ಯೂಸ್ ಮಾಡ್ತೀರಾ ಅಂದ್ರೆ ನಾವು ವನಸ್ಪತಿ ಯೂಸ್ ಮಾಡ್ತೀವಿ ವನಸ್ಪತಿ ಯೂಸ್ ಮಾಡ್ತೀವಿ ಅಂದ್ರೆ ಇದು ನಂದಿನಿ ತುಪ್ಪ ಏನಂತ ಕಾತೆ 15 ರುಪೀಸ್ಗೆ ಆಕ್ಚುಲಿ ಆ 15 ರುಪೀಸ್ ದೋಸೆ ಅಂದ್ರೆ ಒಂದು ಮಸಾಲೆ ದೋಸೆ ಮಾಡ್ಬೋದು ಒಂದು ಮಸಾಲೆ ದೋಸೆ ಮಿನಿಮಮ್ 50 ರುಪೀಸ್ ಇದೆ ನಾನು ತುಪ್ಪ ದೋಸೆ ಅಂತ ಅಂದ್ರೆ ಅವಾಗ ಏನಾಗ್ತಿತ್ತು ಅಂದ್ರೆ ಊಟ ತಿಂಡಿಗೆ ಬರೋರು ಅವರೇ ತುಪ್ಪ ಬೆಣ್ಣೆ ಎಲ್ಲ ತಗೋಬರೋರು ಈ ಜಾರು ದೊನ್ನೆ ತಿಂತಾ ಇದ್ರು ಆವಾಗ ಏನಾಯ್ತು ಎಲ್ಲ ಕೊಟ್ಟರು ಕೊಟ್ಬಿಡೋರು ನಾವು ಇವ್ರು ನಮ್ಗೆ ಕಮ್ಮಿ ಆಯಿತು ನಮ್ಗೆ ಕೊಟ್ಟಿದ್ದು ಹಾಕಿಲ್ಲ ಅನ್ನೋ ಕಂಪ್ಲೇಂಟ್ ಶುರು ಆಯ್ತು ಅವಾಗ ನಾವು ನೋಡೋದು ವನಸ್ಪತಿ ಟೀನ್ ತಗೋದು ಅದು ಶುರು ಮಾಡೋದು ತುಪ್ಪದ ದೋಸೆ ಓಟ್ಲು ತುಪ್ಪದ ದೋಸೆ ತುಪ್ಪದ ದೋಸೆ ಅದೇ ಯೂಸ್ ಮಾಡೋದು ವನಸ್ಪತಿ ಬಟ್ ಫೇಮಸ್ ತುಪ್ಪದ ದೋಸೆ ಅಂತ ದೋಸೆ ಬಿಟ್ಟು ಬೇರೆ ಏನೇನು ಸಿಗುತ್ತೆ ದೋಸೆ ಇಡ್ಲಿ ವಡೆ ಚಪಾತಿ ಈಗ ಒಂದು 20 ವರ್ಷದಿಂದ ಮಾಡ್ತಾ ಇದ್ದೀವಿ ದೋಸೆನೇ ಸಾದಾ ದೋಸೆ ತುಪ್ಪದ ದೋಸೆ ಇಡ್ಲಿ ವಡೆ ಚಪಾತಿ ಓಕೆ ಸರ್ ದೋಸೆ ಜೊತೆ ಚಟ್ನಿ ಸಾಕು ಚಟ್ನಿ ಮತ್ತೆ ಪಲ್ಯ ಅದು ನಮ್ಮ ತಂದೆಯವರೇ ಮಾಡ್ತಾ ಇದ್ದಾರೆ ಅವ್ರು ಹೆಚ್ಚು ಕಮ್ಮಿ 60 ವರ್ಷ ಆಯ್ತು ಇವತ್ತು 86 ಅವ್ರಿಗೆ ರನ್ನಿಂಗ್ ಬಟ್ ಸ್ಟಿಲ್ ಅವರೇ ಮಾಡೋರು ಇವತ್ತು ಚಟ್ನಿ ಮತ್ತೆ ಸಾಕು ಇಬ್ಬರು ಅವರೇ ಪಲ್ಯ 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 ಮಾತ್ರ ಪಲ್ಯ ಮಾತ್ರ ಡೈಲಿ ಒಂದೇ ತರ ಪಲ್ಯನ ಇಲ್ಲ ಬೇರೆ ಇಲ್ಲ ಇಲ್ಲ ಏನ್ ಜಾಗ ಈರುಳ್ಳಿ ಆಲೂಗಡ್ಡೆ ಪಲ್ಯ ಈರುಳ್ಳಿ ಆಲೂಗಡ್ಡೆ ಅದೇನು ಚೇಂಜ್ ಆಗದೆ ಚೇಂಜ್ ಮಾಡೋದು ನಮಗೆ ಕಸ್ಟಮರ್ ಕೊಪ್ಪನ ಸರಿ ಸರ್ ಸರಿ ಈಗ ನಮಗೆ ತುಪ್ಪದ ದೋಸೆ ಬೇಕು ಖಂಡಿತ ಸೊ ಮಾಡ್ಕೊಡಿ ಅಂತಾರೆ ಖಂಡಿತ ಸರಿ ಸರ್ ಹಾಗಿದ್ರೆ ಥ್ಯಾಂಕ್ ಯು ನಿಮ್ಮ ಜೊತೆ ಮಾತಾಡೋಕೆ ಖುಷಿ ಆಯ್ತು ಥ್ಯಾಂಕ್ ಯು ಸರ್ ಓಕೆ ಈಗ ಆಲ್ರೆಡಿ ಟೇಬಲ್ ಮೇಲೆ ಕೂತಾಯಿತು ಇಲ್ಲಿ ಎರಡು ಥರ ದೋಸೆ ತೊಗೊಂಡಿದ್ದೀನಿ ಇದು ಬಂದು ಸಾದಾ ದೋಸೆ ಅಂದರೆ ತುಪ್ಪದ ದೋಸೆ ಅಲ್ಲ ಮಾಮೂಲಿ ದೋಸೆ ಇದು ಇದು ಬಂದು ತುಪ್ಪದ ದೋಸೆ ಸೊ ತುಪ್ಪದ ದೋಸೆ ತಿನ್ನೋಕ್ಕಿಂತ ಮುಂಚೆ ಜಸ್ಟ್ ಒಂದು ಸಾದಾ ದೋಸೆ ತಿನ್ನೋಣ ಸೊ ಈಗಿದೆ ನೋಡಿ ಪರ್ಸ್ನಲಿ ನನಗೆ ದೋಸೆ ಅಂತಂದರೆ ಈ ಥರ ಬ್ರೌನಿಶ್ ಇರಬೇಕು ಹಾಗೆ ತುಂಬ ಏರ್ ಪಾಕೆಟ್ಸ್ ಇರಬೇಕು ಆಗಲೇ ದೋಸೆ ತಿನ್ನೋಕ್ಕೆ ಏನೋ ಒಂಥರ ಮಜಾ ನನಗೆ ಸೊ ಇದು ಎರಡೂ ಇದೆ ಇಲ್ಲಿ ಸೊ ಐ ಆಮ್ ಕ್ವೈಟ್ ಹ್ಯಾಪಿ ಸೋ ಫಾರ್ ಸೊ ಇಲ್ಲಿ ದೋಸೆ ಜೊತೆ ಗಟ್ಟಿ ಕೆಂಪು ಚಟ್ನಿ ಕೊಟ್ಟಿದ್ದಾರೆ ಹಾಗೆ ಅವ್ರು ಹೇಳಿದಾಗೆ ಈರುಳ್ಳಿ ಮತ್ತು ಆಲೂಗಡ್ಡೆ ಪಲ್ಯ ಇದೆ ಸೊ ಫಸ್ಟು ಬರೀ ದೋಸೆನ ಟೇಸ್ಟ್ ಮಾಡೋಣ ಓಕೆ ದೋಸೆ ಸಾಫ್ಟ್ ಆಗಿದೆ ಅಫ್ಕೋರ್ಸ್ ಸಾಫ್ಟೇ ಇರುತ್ತೆ ಆ್ಯಂಡ್ ಹುಳಿ ಏನಿಲ್ಲ ಇಟ್ಸ್ ಗುಡ್ ಸೊ ಇಲ್ಲಿ ಸ್ವಲ್ಪ ಚಟ್ನಿ ಜೊತೆ ಒಂದು
ಒಣಮೆಣಸಿನಕಾಯಿ ಚಟ್ನಿ ಸಿಕ್ಕಾಪಟ್ಟೆ ಖಾರ ಇದೆ ಸೊ ಸ್ಪೈಸಿ ಲವರ್ಸ್ ಹಾಕಿದ್ರೆ ಸಕದಾಗಿರುತ್ತೆ ನಿಮಗೆ ಇಲ್ಲಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಆಲೂಗಡ್ಡೆ ಪಲ್ಯ ನೋಡೋಕೆ ತುಂಬ ಸಿಂಪಲ್ ಆಗಿದೆ ಜಸ್ಟ್ ಆಲೂಗಡ್ಡೆ ಮತ್ತು ಈರುಳ್ಳಿ ಮೇಲ್ಗಡೆ ಒಂಚೂರು ಮಸಾಲೆಗಳು ಯೂಶಲಿ ಈ ಥರ ಸೆಟ್ ದೋಸೆ ತಿಂದಿರೋದು ನಾನು ಅಲ್ಲೇನು ಮಾಡ್ತಾರೆ ಅಂತಂದರೆ ಕೆಳಗಡೆ ಮಾತ್ರ ರೋಸ್ಟ್ ಮಾಡ್ತಾರೆ ಮೇಲ್ಗಡೆ ಎಲ್ಲ ನಾರ್ಮಲಾಗಿ ಹಾಗೆ ಇರುತ್ತೆ ಬಟ್ ಇಲ್ಲಿ ಎರಡು ಕಡೆ ರೋಸ್ಟ್ ಮಾಡಿದರೆ ಸೊ ಈಗ ಹೋಗೋಣ ತುಪ್ಪದ ದೋಸೆಗೆ ಹೇಗಿದೆ ತುಪ್ಪದ ದೋಸೆ ತುಪ್ಪದ ದೋಸೆ ಆ್ಯಕ್ಚುಲಿ ಫುಲ್ ಕ್ರಂಚಿ ಆಗಿದೆ ಮುರಿಬೇಕಾದ್ರೆ ನಿಮಗೆ ಲೈಟಾಗಿ ಕ್ರಂಚಿನೇ ಸೌಂಡ್ ಕೇಳಿಸುತ್ತೆ ಕೆಳಗಡೆ ಪಾರ್ಟು ಫುಲ್ ಕ್ರಂಚಿ ಆಗಿದೆ ಮೇಲೆ ಕೆಳಗಡೆ ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ ಇದನ್ನು ಇದು ಆ್ಯಕ್ಚುಲಿ ನೀವೇನಾದ್ರು ನೋಡಿಲ್ಲ ಅಂತಂದಿದ್ರೆ ಇದು ನಿಮಗೆ ಇವ್ರು ಯೂಸ್ ಮಾಡಿರೋದು ವನಸ್ಪತಿ ಅಂತ ಅನ್ಸೋದೇ ಇಲ್ಲ ಆ್ಯಂಡ್ ಇದರಲ್ಲಿ ಎಷ್ಟು ಘೀ ಅಥವಾ ವನಸ್ಪತಿ ಯೂಸ್ ಮಾಡಿದ್ದಾರೆ ಅಂದರೆ ಈ ಕೈಯಲ್ಲಿ ತಿಂತಾ ಇದ್ದೀನಿ ಇದು ಸುಮ್ಮನೆ ಸಪೋರ್ಟು ತಗೊಂಡಿದ್ದ ಕೈ ಲೈಕ್ ಲಿಟ್ರಲಿ ದೋಸೆನ ಲೈಟಾಗಿ ಪ್ರೆಸ್ ಮಾಡಿದ್ರೆ ಒಳಗಡೆಯಿಂದ ಯೂಸ್ ಆಗುತ್ತೆ ಚಟ್ನಿ ಒಂದು ಸಖತ್ ಖಾರ ಬೇಸಿಕಲಿ ಒಣಮೆಣಸಿನಕಾಯಿ ಉರುಗಡ್ಲೆ ಎಲ್ಲ ಹಾಕಿ ಮಾಡಿದ್ದಾರೆ ಟೆಕ್ಸ್ಚರ್ ನಿಮಗೆ ರಫ್ ಆಗಿಲ್ಲ ತುಂಬ ಸ್ಮೂತ್ ಆಗಿದೆ ತಿನ್ನಕ್ಕೆ ಇಟ್ಸ್ ಅಲ್ಟಿಮೇಟ್ ಬಟ್ ಈ ದೋಸೆ ಕ್ರಿಸ್ಪಿನೆಸ್ಗೆ ನನಗೆ ಏನೋ ಫುಲ್ ಹ್ಯಾಪಿ ಆಗೋಗಿದೆ ಇದು ಆ್ಯಕ್ಚುಲಿ ಬಂದು ಒಂದು ಪ್ಲೇಟ್ ದೋಸೆ ಒಂದು ಪ್ಲೇಟ್ನಲ್ಲಿ ಎರಡು ದೋಸೆ ಬರುತ್ತೆ ಅದಕ್ಕೆ 30 ರೂಪಾಯಿ ದೋಸೆನ ಟೇಸ್ಟ್ ಮಾಡಾಯಿತು ಈಗ ಒಂದು ಇಡ್ಲಿ ತೊಗೊಳ್ತೀನಿ ಇಡ್ಲಿನೂ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಇಲ್ಲಿ ಮಸಾಲೆ ವಡೆನೂ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟೆ ಸೊ ಇಡ್ಲಿ ಮಸಾಲೆ ವಡೆ ಎರಡು ಸೊ ನೆಕ್ಸ್ಟ್ ಇಲ್ಲಿದೆ ಇಡ್ಲಿ ಜೊತೆಗೆ ಮಸಾಲೆ ವಡೆ ತಗೊಂಡಿದ್ದೀನಿ ಆ್ಯಂಡ್ ಇದು ಕೂಡ ಸೇಮ್ ಚಟ್ನಿ ಮಾತ್ರ ಕೊಡ್ತಾರೆ ಇಲ್ಲಿ ಆಲೂಗಡ್ಡೆ ಪಲ್ಯ ಚೆನ್ನಾಗಿರೋದ್ರಿಂದ ಕೇಳಿ ಎಕ್ಸ್ಟ್ರಾ ಇಸ್ಕೊಂಡಿದ್ದೀನಿ ಇಡ್ಲಿ ಆ್ಯಕ್ಚುಲಿ ಬಿಸಿ ಬಿಸಿ ನಾರ್ಮಲ್ ಅಕ್ಕಿ ಇಡ್ಲಿ ಇದು ಬಟ್ ತುಂಬ ಸಾಫ್ಟ್ ಆಗಿದೆ ಫುಲ್ ಕೇಕಿ ಟೆಕ್ಸ್ಚರ್ ಇದು ಸ್ವಲ್ಪ ಚಟ್ನಿ ಜೊತೆ ಇಡ್ಲಿ ನಾರ್ಮಲಾಗಿ ತಿಂದರೆ ಹಂಗೆ ಸ್ವಲ್ಪ ಕೇಕಿ ಟೆಕ್ಸ್ಚರ್ ಇದ್ರೆ ಚಟ್ನಿ ಜೊತೆ ಹಾಕೊಂಡ್ರೆ ಫುಲ್ಲ ಇಂಡಿವಿಜುವಲ್ ಲೇಯರ್ ಸಪ್ರೇಟ್ ಸಪ್ರೇಟ್ ಆಗೋಗುತ್ತೆ ವಿಚ್ ಇಸ್ ಕೈಂಡ್ ಆಫ್ ಗುಡ್ ಸೊ ಅಲ್ಲಿದೆ ಮಸಾಲೆ ವಡೆ ನೀವು ನನ್ನ ಅರ್ಲಿಯರ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರಬೇಕು ಸಬ್ಜಿಗೆ ಸೊಪ್ಪು ಅಂದರೆ ತುಂಬ ಇಷ್ಟ ನನಗೆ ಸೊ ಇದರಲ್ಲಿ ಯೂಸ್ ಮಾಡಿದ್ದಾರೆ ಆ್ಯಂಡ್ ಆ್ಯಸ್ ಯೂಶ್ವಲಿ ಒಂದು ಮಸಾಲೆ ವಡೆಗೆ ಏನೇನು ಬೇಕೆಲ್ಲ ಇದೆ ಬಟ್ ಸಬ್ಜಿಗೆ ಸೊಪ್ಪು ಫ್ಲೇವರ್ ಅಂತ ಔಟ್ ಸೈಡ್ ಚೆನ್ನಾಗಿ ರೋಸ್ಟ್ ಆಗಿ ಒಳಗಡೆ ಮಸಾಲೆ ಇದು ವಡೆ ಇದು ಮಿಕ್ಸ್ಚರ್ ಏನಿದೆ ಅದು ಕೂಡ ಪ್ರಾಪರಾಗಿ ಕುಕ್ ಆಗಿದೆ ಇಟ್ಸ್ ಗುಡ್ ತುಂಬ ತೆಳು ಮಾಡಿ ಜಾಸ್ತಿ ಹೋದ ಎಣ್ಣೆನಲ್ಲಿ ಇಟ್ಟರೆ ಫುಲ್ ಒಂಥರ ಫುಲ್ ವಡೆನೇ ಕ್ರಂಚಿಯಾಗಿ ಹೋಗುತ್ತೆ ಬಟ್ ನನಗೆ ವಡೆ ಈ ಥರ ಇಷ್ಟ ಸೊ ಅದೇ ಥರ ಮಾಡಿದ್ದಾರೆ ಆಲ್ ರೈಟ್ ತುಪ್ಪದ ದೋಸೆ ತಿಂದಾಯಿತು ಸೊ ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಆಯಿತು ಆ್ಯಂಡ್ ನೀವೇನಾದ್ರು ಈ ಜಾಗಕ್ಕೆ ಬರಬೇಕು ಅಂತಿದ್ರೆ ಅಡ್ರೆಸ್ಸು ಮ್ಯಾಪ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಇರುತ್ತೆ ಚೆಕ್ಔಟ್ ಮಾಡಿ ಆ್ಯಂಡ್ ಪ್ರೈಸ್ ಕೂಡ ನೀವು ವಿಡಿಯೋ ನೋಡ್ಬೇಕಾದ್ರೆ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಸೊ ಅದನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ನಿಮಗೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ ಹೊಸ ಫೋಟೋ ಜೊತೆ ಅಂಟಿಲ್ ದೆನ್ ಸೈನಿಂಗ್ ಔಟ್ ಯುವರ್ ರೋಷನ್ ಆಲ್ಸೋ ನೋನ್ ಆಸ್ ಇಟಿಂಗ್ ಬಂಡ ಪಪ್ಪಾಯ್.